त्रास नोड़े श्रीराम सीते जोड़ी सुभद्रा तुम्बा चेनिबर जोड़ी ಆಶೀರ್ವಾದ ಯಾವ ಜನ್ಮದ ಋಣಬಂಧವೋ ನಾರಕಾನೆ ಈ ಜನ್ಮದಲ್ಲಿ ನಾನು ನಮ್ಮಕ್ಕ ಈ ಮನೆ ಸೊಸೆಯನ್ನೇ ಹೊಂದಿದ್ದೀನಿ ನೀನು ನಮ್ಮ ಮನೆಗೆ ಸೊಸೆಯಾಗಿ ಬರಬೇಕಾದ್ರೆ ಹಿಂದಿನಿಂದ ಒಂದು ಪುಣ್ಯ ಇದೆ ಅಮ್ಮ ನಮ್ಮ ತಾತನವರು ಅನಾಥರಾಗಿ ತಿರುಗುತ್ತಿರುವಾಗ ನಿಮ್ಮ ತಾತನವರು ನಮ್ಮ ತಾತರಿಗೆ ಕನ್ಯಾದಾನ ಮಾಡಿ ರಕ್ಷಿಸಿ ನಮ್ಮ ವಂಶ ಉದ್ದೇಶದಂತೆ ಸುಭದ್ರ ಅದೇ ಋಣ ಫಲದಿಂದ ಮತ್ತೆ ನೀವು ಇಬ್ಬರು ಅಕ್ಕ ತಂಗಿ ನಮ್ಮ ಮನೆ ಸೊಸೆಯಾಗಿ ಬರಬೇಕಾಯ್ತಮ್ಮ ಸಂತೋಷವಾಯ್ತು ಮಾವ ಈ ನಿಮ್ಮ ನುಡಿಗಳನ್ನು ಕೇಳಿ ಈಗಿನ ಕಾಲದಲ್ಲಿ ವರದಕ್ಷಿಣೆ ಹಣ ಆಭರಣ ಚಿನ್ನ ಎನ್ನುತ್ತಾರೆ ಆದರೆ ನೀವು ಮಾತ್ರ ಚಿನ್ನದ ತಮ್ಮನನ್ನು ಕೊಟ್ಟು ಈ ಮನೆಯನ್ನು ಸುಂದರಿಸಿಕೊಂಡಿದ್ರಲ್ಲ ನಿಜವಾಗ್ಲೂ ಇದು ಹಣ್ಣಿನ ಮನೆ ನಿಜವಾಗಿ ಹೌದಮ್ಮ ಸುಭದ್ರಾ ನೀನು ಈ ನನ್ನ ಸಂಸಾರದ ಈ ಮನೆಯ ಕೀರ್ತಿ ಕಳಸ ಪ್ರಾಯವಿದ್ದಂತೆ ಅಮ್ಮ ನಿನ್ನ ಕೈ ಹಿಡಿದ ನನ್ನ ತಮ್ಮನ ಬಾಳು ಬಂಗಾರವಾಗಲಿ ಅದು ಅಣ್ಣನ ಮಾತು ಅರಕ್ಷತವಾಗಿ ಪಾಲಿಸುತ್ತೇನೆ ಎಲ್ಲಪ್ಪ ಒಂದು ಹೆಣ್ಣಿಗೆ ಇರಬೇಕಾದ ಆರು ಗುಣಗಳು ಅವು ಯಾವು ಬಂದ್ರೆ ಕಾರ್ಯಸು ಮಂತ್ರಿ ಕರುಣೇಸು ದಾಸಿ ರೂಪೇಸು ಲಕ್ಷ್ಮಿ ಭೋಜೇಸು ಮಾತಾ ಶಯನೇಸು ರಂಭಾ ಕ್ಷಮಿಯ ದರಿತ್ರ ಎಂಬ ಆರು ಗುಣಗಳನ್ನು ಅರಿತವಳು ನಿಜವಾದ ಹೆಣ್ಣು ಈ ಜಗದ ಕಣ್ಣು ಸಂಸಾರವನ್ನು ನೋಡಿ ನನಗೆ ಇನ್ನೂ ಏನೇನು ಹೇಳಬೇಕು ಅನ್ಸುತ್ತೆ ಹಾ ಅರ್ಜುನ್ ನಿನಗೊಂದು ಮಾತು ಅಣ್ಣ ಸ್ತ್ರೀಯನ ಕಂಡು ತನ್ನ ಹೆತ್ತವಳೆಂದು ಕಂಡ ಪುರುಷನಿಗೆ ಇಹ ಲೋಕದಲ್ಲಿ ಒಂದು ಸ್ಥಾನ ಇರುವುದು ಸರ್ವಜ್ಞ ತಮ್ಮ ಮಾತನ್ನು ಅಕ್ಷರಸಹಿತ ಪಾಲಿಸುತ್ತೇನಣ್ಣ ನಿನಗೂ ಅಷ್ಟೇ ಸುಭದ್ರ ಅಣ್ಣ ಪುರುಷನ ಕಂಡು ತನ್ನ ಹೆತ್ತವನೆಂದು ತಿಳಿದು ನೋಡಿದರೆ ಸ್ವರ್ಗ ಲೋಕದಲ್ಲಿ ಆ ಹೆಣ್ಣಿಗೆ ಒಂದು ಹಣ್ಣಿನ ಮನೆ ಕಟ್ಟಂತ ಸರ್ವಜ್ಞ ಆಯ್ತು ಮಾವ ತಮ್ಮ ಜ್ಞಾನದ ನುಡಿಗಳಂತೆ ನಾನು ನಿಮ್ಮ ಮಾತನ್ನು ಪಾಲಿಸುತ್ತೇನೆ ಇದು ನಿಮ್ಮ ಪಾಲು ನನಗೂ ಸತ್ಯ ಮಾವ ಎದ್ದೇಳಿರಿ ಈ ನಿಮ್ಮ ಜೋಡಿ ನೋಡಿಯಾಗಿ ಈ ಜಗತ್ತಿಗೆ ಒಂದು ಹೆಸರು ಮಾಡಲಿ ಹಾ ಇದೇ ಸಂತೋಷದ ಸಮಯದಲ್ಲಿ ಎಲ್ಲರೂ ನಗನಂತ ಹಾಡೋಣ ಕಲ್ಪನೆ
ಬೇಷ ಹರ್ಗ ಹಾಕ್ತೇನೆ ತಗೊಂಡು ಹೋಗು ಅಂತ. ಇಡ್ಲಿ ಇದ್ರೆ ಕೊಡ್ತಾರ ಸಮ. ಇಡ್ಲಿ ಇಡ್ಲಿ ಬರಂಗಿಲ್ಲ ನಮಗ. ಏನಿದ್ರೆ ಹೆಗ್ ರೈಸ್ ಆಟ ನಮ್ಗೆ ಸುಭದ್ರ ಮೇಡಮ್ ಅವ್ರೆ ಬರ್ರಿ. ನಿಮ್ದು ಮದುವೆ ಇತ್ತು ಅವಾಗ ಐತೆ ನಿಮ್ದು ಗೆಜ್ಜೆ ನಮ್ದು ಹಾಗೆ ನಿಮ್ದು ಏನಿದ್ರು ಕೊಚ್ಚ ಕೊಚ್ಚ ಅವಾಗ ಎಷ್ಟು ಜಲ್ದಿ ಆಗಿತ್ತು ನಿಮ್ಗೆ ನಾವು ಹಂಗಾರಿ ನಿಮಗೆ ಗಂಡ ಇಲ್ಲದ ಗಂಡ ಇಲ್ಲದ ಅಪ್ಪರ ಗಂಡನ ಹೆಸರು ಹೇಳ್ತಿರ್ತಿ ಸರ್ ಹೆಂಡತಿ ಹೆಸರು ಹೇಳ್ತಿರ ಗಂಡನ ಹೆಸರು ಹೆಂಡತಿ ಹೆಸರು ಹೇಳ್ತಿರ ನನ್ನ ಹೆಂಡತಿ ಹೆಸರ ಸುಭದ್ರ ಅಂತ ಹಂಗ ಕೇಳಂಗಿಲ್ಲ ಹೊಡಪಿಟ್ಟು ಹೇಳ್ಬೇಕು ಹಂಗೆಲ್ಲ ನಮ್ಗೆ ಹೇಳಕ್ ಬರಲ್ರಿ ನೀವ್ ಹಿಂಗ ಹೇಳಿದ್ರೆ ಸುಭದ್ರ ಭದ್ರವಾದ ಗೆಟ್ ಔಟ್ ಹಾಕೋಡ್ ಮತ್ತ ಮಾಡಪ್ಪ ಆರ್ ಸಿ ಬಿ ಹೆಚ್ಚರದ್ರಿ ನಪ್ಪ ನಾನು ಟೀಮ್ ಚೇಂಜ್ ಮಾಡಂಗಿಲ್ಲ ನಾನು ಅಪ್ಪಟ್ಟಿಗೆ ಕನ್ನಡಿಗ ಅದೇನಿ ನಾವು ಸಿ ಎಸ್ ಕೆನ ಅದೀವಿ ಬೆಂಕಿ ಬಿದ್ದಂಗ ಆಗತ್ತ ಅವರ ಬಿಸಿ ಬಿಸಿ ಊಟ ಮಾಡಿರಿ ಹಲೋ ಇದೇ ಖುಷಾಗ ಇನ್ನೊಂದ ಗೀತೆ ಹಾಡು ಇನ್ನೊಂದ ಎಬಡಿ ಕಾಕಂದ್ ಹವಾ ಬಾಳ ಐತ ಬಿಡಂಗಿಲ್ಲ ಇವತ್ತ ಬಿಸಿ ಬಿಸಿ ಊಟ ಮಾಡಿ ಬರ್ರಿ ಹಂಗಂದ್ ನೋಡ್ರಿ